वेलकम बैक टू द चैनल जयंती से हैप्पी होम लाइफ फ्रेंड्स नोडी इवत्तु नावु इल्ली वंद सुंदर वाद मनेयल्लि सुंदर वागि ई नवरात्रि दो दसरा दो डॉल अन्नु डिस्प्ले माडिदारे डॉल एग्जिबिशन माड्तार अल्वा एल्लरू ಹಾಗೆ ಇವರು ತುಂಬಾ ಸುಂದರವಾಗಿ ಅದು ಎಷ್ಟು ಮನೆ ಒಳಗಡೆಯಿಂದ ಶುರು ಮಾಡಿ ಮನೆಯ ಮೇಲೆ ಮಹಡಿ ಮನೆ ಅವರದು ಅದರ ಮೇಲೂ ಎಲ್ಲ ಒಂದೆರಡು ರೂಮಲ್ಲಿ ಎಲ್ಲ ಮಾಡಿ ಅಷ್ಟು ಇಂಟ್ರೆಸ್ಟು ಅಷ್ಟು ಪೇಷನ್ಸ್ ಹೇಳ್ಕೊಳ್ಳೋಕ್ಕಾಗಲ್ಲ ಹ್ಯಾಟ್ಸ್ ಅಪ್ ಟು ಹರ್ ಅವರ ಹೆಸರು ನನ್ನ ಫ್ರೆಂಡ್ ಜಯಶ್ರೀ ಅಂತ ನೋಡಿ ಫ್ರೆಂಡ್ಸ್ ಇಲ್ಲಿ ಫಸ್ಟಿಗೆ ನಾವು ನಮ್ಮ ಯಾರಪ್ಪ ನಮ್ದು ವಿನಾಯಕನಿಂದ ಶುರು ಮಾಡೋಣ ಇವರ ಮನೆ ಎಂಟ್ರೆನ್ಸ್ ಅಲ್ಲಿ ಹೀಗೆ ಡೆಕೋರೇಟ್ ಮಾಡಿದ್ದಾರೆ ಇವರು ಇಲ್ಲದಿರೋದೇನಿಲ್ಲ ಅನ್ಬಹುದು ಇವರ ಮನೆಯಲ್ಲಿ ಎಲ್ಲ ನಮ್ಗೆ ರೋಡ್ ಅಲ್ಲಿ ಎಕ್ಸಿಬಿಷನ್ ನಲ್ಲಿ ಏನೆಲ್ಲ ಕಾಣುತ್ತೆ ಎಲ್ಲ ಒಟ್ಟು ಮಾಡಿ ಇಟ್ಕೊಂಡಿದ್ದಾರೆ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು ನೋಡಿ ಇಲ್ಲಿ ಒಂದು ಅದು ಅಷ್ಟು ಸರಿಯಾಗಿ ಬಂದಿಲ್ಲ ಅನ್ನಿಸುತ್ತೆ ನನಗೆ ನೀವು ಇಲ್ಲಿಂದ ಶುರು ಮಾಡಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ವಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಅಲ್ಲಿ ಒಂದು ಬೆಲ್ ಐಕಾನ್ ಇದೆ ಅಲ್ವಾ ಅದರಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ ಇಲ್ಲಿ ಒಂದು ನೋಡಿ ಸುಂದರವಾದ ಮೆಟಲ್ ಪೀಕಾಕನ್ನು ಗೋಡೆ ಮೇಲೆ ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಟಿದ್ದಾರೆ ನೋಡಿ ಅದರ ಪಕ್ಕದಲ್ಲೇ ಒಂದು ಗಣೇಶ ಇಟ್ಟಿದ್ದಾರೆ ಒಂದು ಮರದ ಕೊಂಬೆ ಮೇಲೆ ಇದೆ ಇದು ತುಂಬ ಮುದ್ದಾದ ಪೀಕಾಕ್ ನಾನು ಅಷ್ಟೇ ಮನೆಯಲ್ಲಿ ಅದು ಬೇಕು ಇದು ಬೇಕು ಎಲ್ಲ ತಂದಿಡ್ತೀನಿ ಬಟ್ ಜೋಡಿಸುವ ಕಲೆ ಮಾತ್ರ ನನಗೆ ಭಾರಿ ಕಷ್ಟದ್ದು ಹಾಗಾಗಿ ಇಟ್ಟುಕೊಳ್ತೀನಿ ನಾನು ಎಲ್ಲಿ ತಂದಿಡ್ತೀನೋ ಅಲ್ಲಲ್ಲೇ ತಂದಿಡ್ತೀನಿ ಈ ಜೋಡಿಸುವುದು ಒಂದು ಕಲೆ ಅಲ್ವಾ ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಟಿದ್ದಾರೆ ಅಂದರೆ ಮಾತೇ ಬರ್ತಾ ಇಲ್ಲ ನನಗೆ ಅವರದ್ದಂತೂ ಈ ದಸರಾದ್ದು ಈ ಡಾಲ್ ಡಿಸ್ಪ್ಲೇ ನಾನು ಯಾರ ಮನೆಯಲ್ಲೂ ಇಷ್ಟು ಚೆನ್ನಾಗಿ ಅಲಂಕರಿಸಿದ್ದನ್ನು ನೋಡಲೇ ಇಲ್ಲ ಇದೇ ಫಸ್ಟ್ ಟೈಮ್ ನನಗೆ ಐ ಆಮ್ ಸ್ಪೀಚ್ಲೆಸ್ ಆ್ಯಕ್ಚುಲಿ ನನಗೆ ವರ್ಡ್ಸೇ ಬರ್ತಾ ಇಲ್ಲ ಇದು ಒಂದು ಕರೋನಾದ್ದು ಒಂದು ನೋಡಿ ಚಿಕ್ಕ ಚಿಕ್ಕ ಡಾಲ್ ಎಲ್ಲ ಇಟ್ಟು ಅಲ್ಲಿ ಒಂದು ಕರೋನಾದ್ದು ಇದೇ ಇಟ್ಟಿದ್ದಾರೆ ಏನೇನು ಮಾಡಬೇಕು ಅಂತ ಬರೆದಿದ್ದಾರೆ ಅವರಲ್ಲಿ ನೋಡಿ ಅವಾಯ್ಡ್ ಶಾಪಿಂಗ್ ವಿತ್ ಬೇಬೀಸ್ ಅವಾಯ್ಡ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಡರ್ಲಿ ಕರೋನಾ ಕಾರ್ನರ್ ಅಂತ ನೋಡಿ ಇಷ್ಟೆಲ್ಲ ಅರೇಂಜ್ ಮಾಡಿದ್ದಾರೆ ನೋಡಿ ದ ವೈರಸ್ ಫ್ರಾಮ್ ಚೈನಾ ಅಂತ ಹಾಕಿದ್ದಾರೆ ಇವರಿಗೆ ಏನು ಪೇಷನ್ಸ್ ಇರಬಹುದು ಅಂತ ನಾನು ಎಷ್ಟು ಇಮ್ಯಾಜಿನ್ ಮಾಡಿದ್ರು ಗೊತ್ತೇ ಆಗಲ್ಲ ನನಗೆ ಅಷ್ಟು ಮುದ್ದಾಗಿ ಅಲಂಕರಿಸಿದ್ದಾರೆ ಸಾರಿ ಒಂದ ಎರಡ ನನಗೆ ಅರ್ಥ ಆಗೋಲ್ಲ ಅಷ್ಟು ಇಟ್ಕೊಂಡಿದ್ದಾರೆ ಆ್ಯಂಡ್ ಅದರ ಮುಂದೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು ಈ ಮೇಡಮನ್ನು ನಾನು ಅಂದ್ಕೊಳ್ಳಿಲ್ಲ ಏನು ನನಗೆ ಅದು ಬರಲ್ಲ ಇದು ಬರಲ್ಲ ಅಂತ ನನ್ನ ಹತ್ರ ಹೇಳಿದರು ನಾವೇನು ಜಸ್ಟ್ ಒಂದು ಪೇಂಟ್ ಬೆಳೀತಾರೆ ಇವರದ್ದು ನೋಡಿ ಆ ಪೇಷನ್ಸ್ ಆ ಇದು ಏನು ಹೇಳಬೇಕು ನಂಗೆ ವರ್ಡ್ ಸಿಗ್ತಾ ಇಲ್ಲ ಫ್ರೆಂಡ್ಸ್ ನೋಡಿ ಎಷ್ಟು ಚಂದ ರಂಗೋಲಿಯನ್ನು ಅರೇಂಜ್ ಮಾಡೋದು ಮುಖ್ಯ ಅಲ್ವಾ ಏನಿದ್ರೆ ಏನು ಅರೇಂಜ್ಮೆಂಟ್ ಸರಿ ಇದ್ದರೆ ಮಾತ್ರ ಅದಕ್ಕೊಂದು ಲುಕ್ ಬರುತ್ತೆ ಅದು ಒಂದು ಬ್ಯೂಟಿಫುಲ್ ಡಿಸ್ಪ್ಲೇ ಆಗಿ ಬರುವಾಗ ಎಷ್ಟೊಂದು ಸಂತೋಷ ಕೊಡುತ್ತೆ ಗೊತ್ತಾ ನನಗೆ ಯಾವುದು ವಿಡಿಯೋ ತಗೊಳ್ಬೇಕು ಯಾವುದು ಬೇಡ ಅಂತ ಗೊತ್ತಾಗ್ತಾನೆ ಇಲ್ಲ ನಾನು ತಗೊಂಡದ್ದೇ ಸರಿಯಾಗುತ್ತಾ ಇಲ್ವಾ ಅಂತ ತುಂಬ ಇದಿದೆ ನನಗೆ ಇಷ್ಟು ದಿವಸ ನಾನು ಈ ಕರೋನಾ ಅಂತ ಅವರ ಮನೆ ಒಳಗೂ ಹೋಗಿರಲಿಲ್ಲ ನೋಡಿ ಫ್ರೆಂಡ್ಸ್ ಏನೊಂದು ಮುದ್ದಾಗಿ ಜೋಡಿಸಿದ್ದಾರೆ ನೋಡಿ ಇ
ಇಷ್ಟು ದಿವಸ ನೋಡಲೇ ಇಲ್ಲ ನಾನು ಯಾರ ಮನೆಯಲ್ಲಿ ಒಂದು ಚಿಕ್ಕದಾಗಿ ಜೋಡಿಸ್ತಾರೆ ನಿಜ ನೋಡಿದ್ದೀನಿ ನಮ್ಮ ಮನೆಯಲ್ಲಿ ನಾವು ಜೋಡಿಸೋಲ್ಲ ನಾವು ಮಂಗಳೂರು ಸೈಡ್ನವರು ಇದೆಲ್ಲ ಗೊಂಬೆಗಳನ್ನೆಲ್ಲ ಕೂರಿಸೋಲ್ಲ ಎಷ್ಟೊಂದು ಪೇಷನ್ಸ್ ಇರಬೇಕು ಅದನ್ನು ಒರೆಸಬೇಕು ಡಿಸ್ಪ್ಲೇ ಮಾಡಬೇಕು ನೋಡಿ ಇಲ್ಲಿ ಕೃಷ್ಣ ಇದ್ದಾರೆ ಕಾಳಿಯ ಮರ್ದನ ಇದೆ ಮನೆ ಇದೆ ಫುಲ್ಲು ಕೃಷ್ಣ ದಶಾವತಾರ ಇದೆ ಒಬ್ಬರೇ ಜೋಡಿಸ್ತಾರಂತೆ ಇಷ್ಟೊಂದು ಜೋಡಿಸ್ಕೊಳ್ಳಿಕ್ಕೆ ಇಷ್ಟೊಂದು ಸಮಯ ಬೇಕು ಇವರಿಗೆ ಒಂದೆರಡು ತಿಂಗಳ ಮೊದಲಿಂದಲೇ ಜೋಡಿಸ್ಲಿಕ್ಕೆ ಶುರು ಮಾಡ್ತಾರಂತೆ ಇದೇನು ತಮಾಷೆ ವಿಷಯ ಅಂತೂ ಖಂಡಿತವೇ ಅಲ್ಲ ಅಷ್ಟೊಂದು ಗೊಂಬೆಗಳನ್ನು ಆಮೇಲೆ ಈ ಡಿಸ್ಪ್ಲೇ ಎಲ್ಲ ಆದಮೇಲೆ ಅದನ್ನು ತೆಗೆದು ಬಿಟ್ಟು ಪುನಃ ಪುನಃ ಜೋಡಿಸಿ ಮೇಲೆ ಎಲ್ಲ ಅರೇಂಜ್ಮೆಂಟ್ ಮಾಡಿ ಇಡಬೇಕಂದ್ರೆ ಅದು ಒಂದು ಇಷ್ಟು ಕೆಲಸ ಜಯಶ್ರೀ ಅವರಿಗೆ ಎಷ್ಟು ಹ್ಯಾಟ್ಸ್ ಆಫ್ ಮಾಡಿದ್ರು ಸಾಕಾಗಲ್ಲ ಇಲ್ಲಿ ನೋಡಿ ವಿದ್ಯಾ ಸರಸ್ವತಿ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ ಫ್ರೆಂಡ್ಸ್ ನೋಡಿ ನೋಡಿ ಫ್ರೆಂಡ್ಸ್ ಇಲ್ಲಿ ಶಾರದಾ ದೇವಿ ಕೈಯಲ್ಲಿ ವೀಣೆ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಇದೆ ಅಲ್ವಾ ಅದು ಆ ಮೂರ್ತಿ ನೋಡೋಕ್ಕೆ ಪ್ಲೆಸೆಂಟ್ ಆಗಿದೆ ಫೇಸಲ್ಲಿ ಎಷ್ಟು ಕಾಮ್ನೆಸ್ ಎಷ್ಟು ನಮ್ಮ ಜಯಶ್ರೀ ಅವರು ಹಾಗೆ ಇದ್ದಾರೆ ಕಾಣುತ್ತೆ ಲೈಫಲ್ಲಿ ನನಗೆ ಹಾಗೆ ಅನ್ನಿಸೋದು ಇಲ್ಲ ಅಂತ ಹೇಳ್ತಾರೆ ಬಟ್ ಹಾಗೆ ಇದೆ ಅವರದ್ದು ಈ ಜೋಡಿಸುವಿಕೆ ನೋಡಿದರೆ ನನಗೆ ನಿಜವಾಗ್ಲೂ ಹೇಳೋಕ್ಕೆ ವರ್ಡ್ಸೇ ಸಿಗ್ತಾ ಇಲ್ಲ ಅಷ್ಟು ಮುದ್ದಾಗಿ ಅಷ್ಟು ಇದಾಗಿ ಜೋಡಿಸಿದ್ದು ನಾನಂತೂ ನೋಡಲಿಲ್ಲ ನನ್ನ ಲೈಫಲ್ಲೇ ನೋಡಲಿಲ್ಲ ಇಷ್ಟು ಅರೇಂಜ್ಮೆಂಟ್ ಮಾಡಿ ಇಷ್ಟು ಚಂದ ಮಾಡಿ ಇಟ್ಕೊಂಡವ್ರದ್ದು ಡಿಸ್ಪ್ಲೇಗೆ ಒಂದು ಹ್ಯಾಟ್ಸ್ ಆಫ್ ಅವ್ರಿಗೆ ಮೇಲೆ ನೋಡಿ ಎಷ್ಟೊಂದು ಲಕ್ಷ್ಮಿಯರನ್ನು ಇಟ್ಕೊಂಡಿದ್ದಾರೆ ಅಷ್ಟಲಕ್ಷ್ಮಿ ಹೌದು ಅಲ್ಲಿ ನಡುವೆ ಒಂದು ಬೇರೆಯನ್ನು ನೋಡಿದಂಗೆ ಆಯಿತು ನಾನು ಅದು ಬೇರೆ ವಿಷ್ಣುನ ಅಂತ ಅಂದ್ಕೊಂಡೆ ಅದು ಲಕ್ಷ್ಮಿನೇ ಅಲ್ವಾ ಇಲ್ಲಿ ಇಲ್ಲಿ ಇದು ಇದು ನಾನು ಆ ಸೈಡಿಂದ ನೋಡುವಾಗ ಬೇರೆನ ಅಂತ ಅನ್ನಿಸಿತ್ತು ನನಗೆ ನವದುರ್ಗ ನವದುರ್ಗ ಅಲ್ಲ ಅದು ನವದುರ್ಗ ಅದೇ ಸಪ್ತಮಾತೆ ನೋಡಿ ಆಫ್ರಿಕನ್ ಟ್ರೈಬ್ ಅಂತ ಒಂದು ಮಾಡಿದ್ದಾರೆ ಇವರು ಇಲ್ಲಿ ಫುಲ್ ಆಫ್ರಿಕನ್ ಸೈಕಲಲ್ಲಿ ಹೋಗೋದು ನೋಡಿ ಏನು ಅವ್ರದ್ದು ಡ್ರಮ್ಸ್ ಅದು ಇದು ಎಲ್ಲ ಈ ಮೇಡಮ್ ಎಷ್ಟು ಚೆನ್ನಾಗಿ ಅದನ್ನು ಬರೆದು ಎಲ್ಲ ಇಟ್ಟಿದ್ದಾರೆ ಅಂದರೆ ನನಗೆ ಭಯ ಆಗುತ್ತೆ ಫ್ರೆಂಡ್ಸ್ ನಾನು ಹೇಗೆ ತೆಗಿತೀನ ಅಂತ ಒಂದು ಡೌಟ್ ಇದೆ ನನಗೇನೆ ನೋಡಿ ಇದು ಇವರ ಮನೆಯಲ್ಲಿ ಹಾಲಲ್ಲಿ ಈ ಶ್ರೀಕೃಷ್ಣಂದು ಒಂದು ಆ ಗೋಡೆಗೇನೆ ಅವರು ಇದು ಮಾಡಿದ್ದಾರೆ ಯಾರೋ ಚೆನ್ನೈ ಅವರು ಬಂದು ಬಿಟ್ಟು ಮಾಡಿದ್ದಂತೆ ಅದು ಎಷ್ಟು ಚೆನ್ನಾಗಿದೆ ನೋಡಿ ಬೆಣ್ಣೆ ಕಡಿಯುವ ದೃಶ್ಯ ಅದು ಇಲ್ಲಿ ಒಂದು ನೋಡಿ ಹಾವಾಡಿಗ ಮುದ್ದು ಮುದ್ದಾಗಿ ಜೋಡಿಸಿಡೋದೇ ಒಂದು ಕಲೆ ಅಲ್ವಾ ಫ್ರೆಂಡ್ಸ್ ಎಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂದರೆ ಅದು ನೋಡೋಕ್ಕೆ ಒಂದು ಸಂತೋಷ ಇಲ್ಲಿ ನೋಡಿ ಅವರ ಮೊಮ್ಮಗಳದ್ದು
ಒಂದು ಕಾರ್ನರ್ ಅಂತ ಹೇಳಿ ಗೊಂಬೆ ಎಲ್ಲ ಇಟ್ಟಿದ್ದಾರೆ ನೋಡಿ, ಅದರಲ್ಲಿ ಹೆಸರು ಬೇರೆ ಬರೆದಿದ್ದಾರೆ, ವಾರುಣಿ ಕಾರ್ನರ್ ಅಂತ. ಮಗಳು ಮೊಮ್ಮಗಳು ವಾರುಣಿ, ಅವಳಿಗೂ ಖುಷಿ ಆಗುತ್ತಲ್ವಾ. ಪುಟಾಣಿ ಮಗು ಅದು, 2-3 ವರ್ಷನೂ ಆಗಿಲ್ಲ ಕಾಣ್ತಾ ಇನ್ನೂ ಸರಿಯಾಗಿ. ಪುಟಾಣಿ ಅದು, ಅವಳಿಗೆ ಅವಳ ಗೊಂಬೆಗಳನ್ನೆಲ್ಲ ಡಿಸ್ಪ್ಲೇ ಮಾಡಿದರೆ ಖುಷಿ ಆಗುತ್ತಲ್ವಾ ಅಂತ ಫುಲ್ಲು ಕೆಳಗಡೆ ಎಲ್ಲ ಗೊಂಬೆಗಳನ್ನು ಇಟ್ಟಿದ್ದಾರೆ ನೋಡಿ, ಜೋಡಿಸಿ. ನೋಡಿ ಫ್ರೆಂಡ್ಸ್, ಹಾಗೆ ಒಂದು ಕಾರ್ನರಲ್ಲಿ ಇವರು ಈ ಥರ ಗೋಡೆಗೆ ನೇತು ಹಾಕಿದ್ದಾರೆ ನೋಡಿ, ವಾಲ್ ಹ್ಯಾಂಗಿಂಗ್. ಒಂದು ಕೃಷ್ಣನಿಗೆ ಇಷ್ಟ ಅಲ್ವಾ ಅದು, ಬೆಣ್ಣೆ ಇಡುವ ಮಡಿಕೆ, ಅದು ಒಂದು ಇಟ್ಟಿದ್ದಾರೆ. ಹಾಗೆ ಅವರು ಸ್ಟ್ಯಾರ್ಕೇಸ್ನಲ್ಲೂ ಎಲ್ಲ ಫುಲ್ ಇಟ್ಕೊಂಡಿದ್ದಾರೆ. ಇದು ಅವರದ್ದು ಶೋಕೇಸ್, ಯೂಶುವಲ್ ಆಗಿ ಇಟ್ಕೊಳ್ತೀವಲ್ವಾ ಅದು. ಆಮೇಲೆ ಈಚೆ ದೇವರ ರೂಮ್, ಬನ್ನಿ ಫ್ರೆಂಡ್ಸ್ ಈಗ ಮೇಲೆ ಮಹಡಿಗೆ ಹೋಗೋಣವ ನೋಡಿ. ಇಲ್ಲಿ ಕೃಷ್ಣ ಒಂದು ಇದಿಟ್ಟಿದ್ದಾರೆ ಬ್ರಾನ್ಸ್, ಅದು ಎಷ್ಟು ಚೆನ್ನಾಗಿ ನೋಡಿ ಆ ಮಂದಸ್ಮಿತ. ಆ ಮುಖದಲ್ಲಿ ಕನ್ನಡಿ ಇಟ್ಟಿದ್ದಾರೆ, ಹಿಂದ್ಗಡೆ ಪೋರ್ಷನ್ನಲ್ಲೂ ತುಂಬ ಚಂದವಾದ ಇದಿದೆ ಅಲ್ವಾ ದೃಶ್ಯ, ಅದನ್ನು ಎರಡೂ ಸೈಡ್ ಕಾಣುತ್ತೆ. ಇಲ್ಲಿ ಮುಂದೆ ನಾವು ಮುಖ ಎಲ್ಲ ನೋಡಿದರೆ ಹಿಂದೆ ಆ ಕೇಶ ಅದಕ್ಕೆ ಮಾಡಿದ ಅವರು ಇದು ವಿನ್ಯಾಸಗಳೆಲ್ಲ ನೋಡ್ಬೋದು ನೀವು. ಒಳ್ಳೆ ಟೇಸ್ಟ್ ಇದೆ ನಮ್ಮ ಜಯಶ್ರೀ ಅವರಿಗೆ. ಇದ್ದದ್ದು ಏನೆಲ್ಲ ಕಲೆಕ್ಷನ್ ಇದೆ ನೋಡಿ ಫ್ರೆಂಡ್ಸ್, ಅದಕ್ಕೆ ಖುಷಿ ಆಗುತ್ತೆ. ಅವರ ಅಪ್ಪ ಅಮ್ಮಂದು ಫೋಟೋ ಇರಬೇಕು ಇದು. ಬನ್ನಿ ಫ್ರೆಂಡ್ಸ್. ಹೌದಾ? ಆಯ್ತು ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿ ಜೋಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಅದೇ ಅದೇ ನೆನಪಿಗೆ ಬರುತ್ತೆ, ನಾನು ಅದೇ ಅದೇ ಹೇಳ್ತಾ ಇದ್ದೀನಿ ನೋಡಿ. ಎಷ್ಟು ಚಂದದ ಸುಂದರ ಬಾಲಕಿಯರು ಇಲ್ಲೆಲ್ಲ ನಿಂತಿದ್ದಾರೆ ನೋಡಿ, ಎಲ್ಲ ಗಡಿಗೆ ಕೈಯಲ್ಲಿ ಹಿಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಅವರಿಗೆ. ನಿಜವಾಗ್ಲೂ ಎಷ್ಟೊಂದು ಪೇಷನ್ಸ್ ಇರ್ಬೋದು, ಎಷ್ಟೊಂದು 1 ತಿಂಗಳು 2 ತಿಂಗಳು ಮೊದಲಿಂದ ಸ್ಟಾರ್ಟ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಅಷ್ಟೊಂದು ಟೈಮ್ ಬೇಕಲ್ವಾ. ಅವರ ಮಗಳ ಫೋಟೋ ಒಂದು ಹಾಕಿದ್ದಾರೆ ಇಲ್ಲಿ. ನಾನು ಎಷ್ಟು ಸುಂದರವಾಗಿ ವಿಡಿಯೋ ಹಿಡಿತೀನ ನನಗೆ ಗೊತ್ತಿಲ್ಲ, ಬಟ್ ಇದಂತೂ ಕಣ್ಣಿಂದಂತೂ ನೋಡೋಕ್ಕೆ ಈ ಜನ್ಮ ಸಾರ್ಥಕ ಅಂತಾರೆ ನೋಡಿ. ನನಗಂತೂ ತುಂಬ ಇಷ್ಟ ಇದು, ಅದಕ್ಕೆ ನನಗೆ ಹಾಗೆ ಅನಿಸುತ್ತದೆ ಏನೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಇಷ್ಟ ಅಂದರೆ ತುಂಬ ತುಂಬ ಇಷ್ಟ. ಇದು ನೋಡಿ ರೈಮ್ಸ್ ಎಲ್ಲ, ಒಂದು ಥೀಮ್ ಮಕ್ಕಳಿಗೆ ಇಷ್ಟ ಆಗುತ್ತಲ್ವಾ ಆ ಥರ. ಎವ್ರಿ ಇಯರ್ ಚೇಂಜ್ ಮಾಡ್ತಾರಂತೆ ಅವರು. ನೋಡಿ ಫ್ರೆಂಡ್ಸ್, ಈ ಮನೆ ನಮ್ಮ ಮನೆಯಲ್ಲೂ ಇದೆ. ನಾನದು ಗಾರ್ಡನ್ನಲ್ಲಿ ಇಟ್ಟು ಬಿಸಿಲು ಮಳೆಗೆ ಫುಲ್ ಕಲರ್ ಹೋಗಿ ಅಪ್ಪ ನೋಡ್ಲಿಕ್ಕಾಗಲ್ಲ, ಅದು ಸ್ವಲ್ಪ ಕಟ್ಟು ಆಗಿದೆ. ಅದನ್ನು ಜೋಡಿಸಿಬಿಟ್ಟು ಒಂದು ಪೇಂಟ್ ಮಾಡಬೇಕಂದ್ರೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ನಾಳೆ ಇನ್ನೂ ಇದಕ್ಕಿಂತ ಚಂದದ ವಿಡಿಯೋದೊಟ್ಟಿಗೆ ಕಾಣ್ತೀನಿ ಫ್ರೆಂಡ್ಸ್. ಥ್ಯಾಂಕ್ಸ್.